Hey guys, Elriku Namaskara. Sanjay Aris here, pianist and composer. So this is my first tutorial for 2021. And nan munchane heldange, I'm going to cover Hrudayake Hedarike. It's a beautiful song, amazingly sung by Sanjit Hegde. So it's a beautiful song. Let's get into it. Yeah. So this is in a simple time. Simple time alide andre 4-4 alide. So the rhythm goes like 1. 1, 2, 3, 4. Hrudayake Hedarike Hige Nodidare. Yeah, somewhere here. So this is somewhere around 100, 110. You can vary it according to your speed. So scale bandhu, this is set in E minor, okay? So it's the key of E. We are following the natural minor scale. Okay, so now I'll just play the natural minor for you. In the E minor, you just have one sharp, that is the F sharp. Okay, so a quick theory lesson: E minor is a relative minor of G major scale. Relative andre adu G major scale na yella notes nuve hanchkolutte. They have common notes, just that. ಫೀಲ್ ಮಾತ್ರ ಇದರಲ್ಲಿ ಖುಷಿ ಖುಷಿಯಾಗಿರುತ್ತೆ ಅಂದರೆ ಇನ್ ದ ಜಿ ಮೇಜರ್ ಸ್ಕೇಲ್ ಬಟ್ ಇನ್ ದ ಇ ಮೈನರ್ ಸ್ಕೇಲ್ ಈವನ್ ದೋ ವಿ ಆರ್ ಯೂಸಿಂಗ್ ಆಲ್ ದ ಸೇಮ್ ನೋಟ್ಸ್ ಸ್ಯಾಡಾಗಿ ಕೇಳುತ್ತೆ ಹಾಗೇನೆ ಈ ಸಾಂಗಲ್ಲಿ ದರ್ಸ್ ಅ ಸ್ಮಾಲ್ ಕಾನ್ಸೆಪ್ಟ್ ಆಫ್ ಮಾಡ್ಯುಲೇಷನ್ ಚರಣ ಬಂದಾಗ ದೇ ಟ್ರಾನ್ಸ್ಪೋಸ್ ಟು ದ ಜಿ ಮೇಜರ್ ಟು ಗಿವ್ ಅ ಹ್ಯಾಪಿ ವೈಬ್ ಓಕೆ So I'll show you the E minor scale. E, F sharp, G, A, B, C, D, and an E. Another quick theory lesson. Instead of the D, if there was a D sharp, we would call it the harmonic minor. ಸೊ ಉಸಿರೆ ಉಸಿರೆ ಅಂದರೆ ಹಳೆ ಉಸಿರೆ ಸಾಂಗು ಉಸಿರೆ ಉಸಿರೆ ದಟ್ ಇಸ್ ಇನ್ ಹಾರ್ಮೋನಿಕ್ ಮೈನರ್ ಸೊ ಅದರ ಟ್ಯೂಟೋರಿಯಲ್ ಮಾಡಿದಾಗ ಐಲ್ ಕಮ್ ಟು ದ ಹಾರ್ಮೋನಿಕ್ ಮೈನರ್ ಸೊ ಟ್ರೈ ಟು ರಿಮೆಂಬರ್ ಇಟ್ ಸೊ ದಿಸ್ ಸಾಂಗ್ ಈಸ್ ಇನ್ ದ ಇ ಮೈನರ್ ಸೊ ಬಿಫೋರ್ ಯು ಗೆಟ್ ಇನ್ ಟು ದ ಸಾಂಗ್ ಇಟ್ಸ್ ಎಸೆನ್ಷಿಯಲ್ ಫಾರ್ ಯು ಟು ನೋ ದ ಸ್ಕೇಲ್ ಇನ್ ಆ್ಯಂಡ್ ಔಟ್ ಸೊ ದಟ್ ಯು ಕ್ಯಾನ್ ಮೂವ್ ಈಸಿಲಿ ಸೊ ಅದಕ್ಕೋಸ್ಕರ ನೀವು ರಾಗ ಅಥವಾ ಸ್ಕೇಲ್ನ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಟ್ರೈ ಟು ಗೆಟ್ ಇಟ್ ಹ್ಯಾಂಡ್ಸ್ ಟುಗೆದರ್ ಸೊ right hand and left hand together so I'll show you left hand fingering always the thumb is 1 1 2 3 4 5 okay 1 2 3 4 5 so the right hand fingering is 1 2 3 1 2 3 4 5 5 4 3 2 1 3 2 1 left hand finger is 5 4 3 2 1 3 2 1 1 2 3 1 2 3 4 5 basically both these hands will always be laterally inverted you have to observe that mirror image tar okay so you have to learn to do this in both your hands advanced people try to push 2 octaves or higher number of octaves like this ಕೂಡ ಮುಂದೆ ಹೋಗ್ಬೋದು ಯು ಕ್ಯಾನ್ ಗೋ ಫಾರ್ 3 ಆಕ್ಟೇವ್ಸ್ ಇಫ್ ಯು ವಾಂಟ್ ಅ ಲಿಟಲ್ ಮೋರ್ ಚಾಲೆಂಜ್ ಟ್ರೈ ಟು ಗೆಟ್ ದ ಸೇಮ್ ಸ್ಕೇಲ್ ಇನ್ ಕಾಂಟ್ರರಿ ಮೋಷನ್ ಸಾರಿ ಐ ಮಿಸ್ಡ್ ಐ ಆಮ್ ಯೂಸ್ ಟು ಪ್ಲೇಯಿಂಗ್ ಕಾಂಟ್ರರಿ ಮೋಷನ್ ಸ್ಕೇಲ್ಸ್ ಇನ್ ದ ವಿತ್ ದ ಹಾರ್ಮೋನಿಕ್ ಮೈನರ್ ಸೊ ದಟ್ಸ್ ವೈ ದ ಕನ್ಫ್ಯೂಷನ್ ಸೊ ಐ ವಿಲ್ ಪ್ಲೇ ದ ನ್ಯಾಚುರಲ್ ಮೈನರ್ ಹ್ಯಾಸ್ ಕಾಂಟ್ರರಿ Yeah, you can push that to 2 octaves. So, tempo is 100, 110-ish. Time signature is 4-4. Scale is E minor. So, warm up with the scale. And then,
you can proceed to the melody section. So we have three sections in this song. That is modalneya female portion, that is the Anupallavi. Amele Sanjith Hegde avara portion, that is the chorus. And then you have the verse, which shifts to the major. And then you come back to the chorus. Okay. So first I'll show you the main Anupallavi, yeah? Or the Pallavi. That part. I'll play it slowly for you. So it starts on the pa. So now I'll be telling most of the notation in terms of sarigamapa. So sarigamapadanisa. Yeah. I'll try to add the Western notation as well. Okay. So it starts on the pa. Okay. So now baruveya, so it goes higher. That's the only change. Then here also la ta ta. You should observe that this is leading into that suspense of a seventh chord. This is where Sanjith Hegde's line comes. Yeah, he picks it up here. So it's a very good lead. Yeah. So I'll play this center section again. So coming to slightly advanced concepts, or rather dynamic portion of things, try to fade the ending notes of your phrase, okay? Breathe with the phrase. Second thing that you can add to make this even more better is thirds. So for this portion, you can add the lower thirds. That is, it's a third idagate, D agatalva. So D major chord tagondre. You can either, for the F sharp, mundukke third note add maadabodu, athwa hindukke third note use add maadabodu. So in this case, hindukke add maadad easy for your fingers. So you can add the D with the F sharp, E with the G, and F sharp with the A. So adre, make sure nimma lower portion is little lighter, solpa softer beko, avag chana kedutte. Okay. So I'll just play this portion one last time for you. Ili, you can give a treble. Now I go to the next part, that is the chorus. You can either switch to the octave higher or play it in the same octave. Yeah, I'll switch to an octave higher. Even this portion starts with your pa. So most of the song is around starting, all the melody lines are starting from this note. Yeah. Okay, so it is pa ma pa sa pa ma pa ri ma ga ma ni da pa. Okay, or you can play it here also. ಅಥವಾ ಏನು ಮಾಡ್ಬೋದು, ಒಂದ್ಸಲ ಮುಂದೆ ನೋಡಿಸ್ಬಿಟ್ಟು
ಒಂದ್ಸಲ ಹಿಂದೆ ನುಡಿಸ್ಬೋದು. ಸೊ ದಟ್ಸ್ ವಾಟ್ ಐ ಹ್ಯಾವ್ ಡನ್ ಇನ್ ಮೈ ಕವರ್. ಸೊ ನಿಮ್ಮ ಮೊಬಿಲಿಟಿ ಅಥವಾ ಅನುಕೂಲಕ್ಕೆ ತಕ್ಕಂತೆ, ಇಫ್ ಯು ಆರ್ ವೆರಿ ಕಾನ್ಫಿಡೆಂಟ್ ಆನ್ ಶಿಫ್ಟಿಂಗ್ ಬಿಟ್ವೀನ್ ಆಕ್ಟೇವ್ಸ್, ಪ್ಲೀಸ್ ಪ್ಲೇ ಒನ್ಸ್ ಆನ್ ದ ಹೈಯರ್ ಆಕ್ಟೇವ್ ಆ್ಯಂಡ್ ಒನ್ಸ್ ಆನ್ ದ ಲೋವರ್ ಆಕ್ಟೇವ್. ಯಾ, ಸೊ ಪ್ಲೇ ಇಟ್ ಒನ್ ಲಾಸ್ಟ್ ಟೈಮ್ ಫಾರ್ ಯು. You can add that passing note. Okay, so that ends the chorus. Ivaga the entire melody modulate agutte, it modulates to a major key, that is it goes to your G major chord on the left hand. Adik barana, when I handle the left hand I'll tell you that melody line bandu again nodi pale start aagtide. ಓಕೆ, ಪಾಲ್ ಸ್ಟಾರ್ಟ್ ಆಗ್ತದೆ, ಪಾಲ್ ಎಂಡ್ ಆಗ್ತದೆ. So this is the point where it's coming back to a minor. That is la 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 la. Matte o wala ve nina tapi. Okay, then matte you come back to the chorus. Da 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 da. And it there with the seventh chord itself. So that will complete your entire melody section. Hey, structure madadappa andre palavil start maadi hrudayake hedarike ige nodidare bayasuta baruveya kelade hodare. ಅಲ್ಲಿ ಮುಗಿಸ್ಬಿಟ್ಟು ಗೋ ಫಾರ್ ಅ ಹೈಯರ್ ಆಕ್ಟೇವ್. ಶ್ರೀ ಗಾಳಿ ಮೊದಲೇನೆ ಇತ್ತು, ಆಮೇಲೆ ಲೋರ್ ಆಕ್ಟೇವ್ ಬನ್ನಿ. ನೀ ನಾನ ತರ ತಾತ ತರ ತಾತ ತಾತ, ಆಮೇಲೆ ಬೇಕಾದ್ರೆ ಹೃದಯಕ್ಕೆ ರಿಪೀಟ್ ಮಾಡಿ, ಬಟ್ ನಾನು ಮಾಡಿಲ್ಲ. ಐ ಜಂಪ್ ಟು ದ ಚರಣ್. ನೋವಲವೇ ನಿನ್ನ ತಬ್ಬಿ ತಾತರ ತತ ತಾತ ತಾರತ ತತಾರತ ತತ ತಾತರತ ತತ ತಾತ ತಾತರತ ತರ ತಾರ ತಾರತ ತತಾರತ ತತ. ಮತ್ತೆ ಕಮ್ ಬ್ಯಾಕ್ ಟು ದ ಕೋರಸ್ ನೀ, ಬಟ್ ಗೋ ಟು ದ ಲೋವರ್ ಆಕ್ಟೇವ್, ಆಗಲೇ ಮಜಾ ಬರೋದು. ತ ತ ತ ತರ ತರ ತ ತರ ತ ತ ತ ತ ತರ ತ ತ ತರ ತ ತ ತ ತ ನ ತ ತ ತ ತ. ಆಮೇಲೆ ಹೈಯೆಸ್ಟ್ ಆಕ್ಟೇವ್ ಹೋಗ್ಬಿಟ್ಟು ಎಂಡ್ ಇಟ್ ವಿತ್ ಒನ್ ಲೈನ್. ಹೃದಯಕ್ಕೆ ಹೆದರಿಕೆ ಹೀಗೆ ನೋಡಿದರೆ. ಓಕೆ,
ಸೊ ನೀವು ಹಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ದಟ್ ವಿಲ್ ಡಿಫೈನ್ ದ ಮೆಲಡಿ ಟು ಯು ಆ್ಯಂಡ್ ನಿಮ್ಗೆ ಅರ್ಥ ಆಗುತ್ತೆ ನಿಮ್ಮ ಬ್ರೀತಿಂಗ್ ಎಲ್ಲಿ ಚೇಂಜ್ ಆಗ್ತದೆ. ಸೊ ಆಲ್ವೇಸ್ ಸಿಂಗ್ ಯುವರ್ ಮೆಲಡಿ. ನಿಮ್ಮ ಬ್ರೆತ್ ಎಲ್ಲಿ ಯಾವಾಗ ಹೋಗುತ್ತಲ್ಲ ವೆನ್ ಯು ಆರ್ ಸಿಂಗಿಂಗ್, ದಟ್ ಈಸ್ ಅ ಪಾಯಿಂಟ್ ವೆರಿ ಸಾಫ್ಟ್ ಇನ್ ಯುವರ್ ಫಿಂಗರ್ಸ್ ಈವನ್ ವೆನ್ ಯು ಆರ್ ಪ್ಲೇಯಿಂಗ್. ಸೊ ನೀವು ಹಮ್ ಮಾಡೋದು ಹಾಡೋದು ಇಸ್ ವೆರಿ ಇಂಪಾರ್ಟೆಂಟ್ ವೆನ್ ಲರ್ನಿಂಗ್ ಅ ಸಾಂಗ್. ಸೊ ಇವಾಗ ಐ ಪ್ಲೇ ದ ಎಂಟೈರ್ ರೈಟ್ ಹ್ಯಾಂಡ್ ಫಾರ್ ಯು ಇನ್ ದ ಸೇಮ್ ಆರ್ಡರ್. ಯು ಕ್ಯಾನ್ ಟ್ರೈ ಟು ಪ್ಲೇ ಅಲಾಂಗ್ ವಿತ್ ಮೀ. ಸೊ ಗ್ಯಾಪ್ಸ್ ಹೇಗೆ ಬಿಡ್ತೀರಾ, ಫ್ರೇಸಿಂಗ್ ಹೆಂಗೆ ಮಾಡ್ತೀರಾ, ಅದೇ ನಿಮ್ಮ ಫೀಲ್ನ ಡಿಫೈನ್ ಮಾಡೋದು. ಹಾಗೆಯೇ ನಿಮ್ಮ ಹತ್ರ ಸಸ್ಟೈನ್ ಪೆಡಲ್ ಇದ್ದರೆ ಸೇಮ್ ಫ್ರೇಸಸ್ಗೆ ಯು ಹ್ಯಾವ್ ಟು ಕೀಪ್ ಶಿಫ್ಟಿಂಗ್ ದ ಪೆಡಲ್. ಆದರೆ ಯು ಹ್ಯಾವ್ ಟು ಬಿ ಕೇರ್ಫುಲ್ ವಿತ್ ದ ಲೆಫ್ಟ್ ಹ್ಯಾಂಡ್ ಆಲ್ಸೋ, ಕಾರ್ಡ್ಸ್ ಕ್ಲಾಶ್ ಆಗಬಾರ್ದು. ಬೇಸಿಕಲಿ ಒಂದು ಥಂಬ್ ರೂಲ್ ಮಾಡ್ಕೊಳ್ಳಿ, ಯಾವ ಯಾವಾಗ ಕಾರ್ಡ್ ಚೇಂಜ್ ಮಾಡ್ತಿರೋ ಆವಾಗ ಸಸ್ಟೈನ್ ಪೆಡಲ್ ಚೇಂಜ್ ಮಾಡಿ. ಬಟ್ ತುಂಬ ಅಬ್ರಪ್ಟಾಗಿ ಚೇಂಜ್ ಮಾಡಿಬಿಡಿ. ಚೇಂಜ್ ಇಟ್ ಒನ್ಸ್ ಯು ಪ್ರೆಸ್ ದ ನೆಕ್ಸ್ಟ್ ಕಾರ್ಡ್ ಟಕ್ ಅಂತ, ಕ್ಲಚ್ ಥರ ಚೇಂಜ್ ಆಗ್ತಾ ಇರಬೇಕು. ನೆಕ್ಸ್ಟ್ ಕಾರ್ಡ್ ಅಂದರೆ ನೆಕ್ಸ್ಟ್ ಗೇರ್ ಬಿದ್ದ ತಕ್ಷಣ ಯು ಚೇಂಜ್ ದ ಪೆಡಲ್ ಆ ಥರ. ಸೊ ದಿಸ್ ಕಂಪ್ಲೀಟ್ಸ್ ದ ಮೆಲಡಿ ಲೈನ್. ನಾವು ವೆಲ್ಕಮ್ ಟು ದ ಕಾರ್ಡ್ ವರ್ಕ್. ಸೊ ದ ಕಾರ್ಡ್ಸ್ ಏನೇನು ಯೂಸ್ ಮಾಡ್ತೀವಿ ಈ ಪೀಸಲ್ಲಿ ಅಂದರೆ, ಒನ್ ಮೈನರ್ ಅಂದರೆ ಈ ಮೈನರ್, ಯಾಕಂದರೆ ಈ ಮೈನರ್ ಸ್ಕೇಲಲ್ಲಿದ್ದೀವಿ. ದೆನ್ ವಿ ಯೂಸ್ ದ ಸಿಕ್ಸ್ ಮೇಜರ್ ಅಂದರೆ ಸಿ ಮೇಜರ್. ಆಮೇಲೆ ವಿ ಯೂಸ್ ದ ಸೆವೆನ್ ಮೇಜರ್ ಅಂದರೆ ಡಿ ಮೇಜರ್. ಆಮೇಲೆ ಒಂದೊಂದು ಕಡೆ ವಿ ಯೂಸ್ ದ ಎ ಮೈನರ್, ವಿಚ್ ಈಸ್ ಫಾರ್ ಯು ದ ಫೋರ್ ಮೈನರ್. ಆ್ಯಂಡ್ ವಿ ಯೂಸ್ ದ ಡಾಮ್ ಸೆವೆಂತ್ ಕಾರ್ಡ್. ಡಾಮಿನೆಂಟ್ ಸೆವೆಂತ್ ಕಾರ್ಡ್ ಅಂದರೆ ನೀವು ಯಾವ ಸ್ಕೇಲಲ್ಲಿ ಇರ್ತೀರಲ್ಲ ಅದರ ಫಿಫ್ತ್ ನೋಟಿನ ಸೆವೆಂತ್ ಕಾರ್ಡ್ ನೋಡಿಸ್ಬೇಕಾಗತ್ತೆ. ಸೊ ಈ ಮೈನರಲ್ಲಿ ಫಿಫ್ತ್ ನೋಟ್ ಟು ಬಿ, ಸೊ ಬಿ ಸೆವೆಂತ್ ಕಾರ್ಡ್ ನೋಡಿಸ್ಬೇಕು. ಬಿ ಸೆವೆಂತ್ ಅಂದರೆ ಬಿ ಮೇಜರ್ ವಿತ್ ದ ಸೆವೆಂತ್ ನೋಟ್, ಓಕೆ, ಮೈನರ್ ಸೆವೆನ್. ದಿಸ್ ದ ಬಿ ಸೆವೆಂತ್ ಕಾರ್ಡ್. ಸೊ ಯಾವ ಯಾವಾಗ ಮೆಲಡಿ ಲೈನ್ ಲೀಡ್ ಆಗ್ತಿದೆಯಲ್ಲ ಆ ಲೀಡಿಂಗ್ ಟೈಮಲ್ಲೆಲ್ಲ ಡಾಮ್ ಸೆವೆಂತ್ ಬರುತ್ತೆ, ಓಕೆ. ಆ್ಯಂಡ್ ಮೇಜರ್ ಸೆಕ್ಷನ್ ಟ್ರಾನ್ಸ್ಪೋಸ್ ಆದಾಗ ವಿ ಯೂಸ್ ದ ಮೇಜರ್ ಆಫ್ ದಿಸ್ ಮೈನರ್ ಸ್ಕೇಲ್, ಅದು ಜಿ ಮೇಜರ್. ಆ ಜಾಗಕ್ಕೆ ಜಿ ಮೇಜರ್ ಕಾರ್ಡ್ ಬರುತ್ತೆ. ಸೊ ನೋಟ್ ಡೌನ್ ದ ಕಾರ್ಡ್ಸ್: ಇ ಮೈನರ್, ಡಿ ಮೇಜರ್, ಸಿ ಮೇಜರ್, ಎ ಮೈನರ್, ಬಿ ಸೆವೆಂತ್, ಜಿ ಮೇಜರ್, ಓಕೆ. ಇವಾಗ ಸೆಕ್ಷನ್ ವೈಸ್ ಐ ಟೆಲ್ ಯು ದ ಪ್ರೋಗ್ರೆಷನ್ ಐ ಆಮ್ ಫಾಲೋಯಿಂಗ್. ಒನ್ ಥಿಂಗ್ ನೀವೇನು ನೆನ್ಪಿಟ್ಕೋಬೇಕು ಅಂದರೆ, ಹಾರ್ಮನಿ ಈಸ್ ಅ ಬಿಗ್ ವರ್ಲ್ಡ್. ನೀವು ಹೇಗೆ ಬೇಕಾದ್ರೂ ಹಾರ್ಮನೈಸ್ ಮಾಡ್ಬೋದು. You can use altered chords, you can use extended chords. But ನಾನು ನಿಮಗೆ ತೋರಿಸ್ತಿರೋದು
a simple setup, my own interpretation of accompanying the melody. So there are many ways to harmonize chords. So you can explore and find your own chords also. But naan use madadu ee particular set of chords. Okay. First line. Hrudayake E minor. Hedarike. I go to D major. Yeah. Hrudayake hedarike. Ige nodi. C major. Ige nodi dare. That is, I end on the B major. Sadhyaki, I'm not playing the Dom 7. Udukuta baruveya kelade udare. Now I'm using the 7th. So, E minor. Hedarike. D major. Ike. C major. Nidare. B major. Udukuta. E minor. Baruveya D major. Kelate. C major. Leading chord B7. Odare. Now the chorus. Yadayali. E minor. Sihigali. I go to C major. Modalene. A minor. Itto. B major. Ninanage. Doretanta. D major. Sihiyada. A minor. Mutto. B7. Or you can end on a B also. No problem. So, either progression and either. First time I did E minor. C. A minor. B. Second time. E minor. D. A minor. B. Okay. Next. Major section hodaga. It goes to a G major chord. Ninna tabbi, it goes to C major. Ninna tabbi. D major. Illon passing chord baruthe. A minor. Tara ta ta. Ends on the B. Nan helidnalla almost ella note ve B end aagtide athwa B start aagtide. So this B major chord is very important. C. D, ta ta, A minor. Now it goes ta ra ta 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 ta. Helde alva, this is coming back to the minor anta, so adakkene ta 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 ta. Ends on the D. Matte G major. Ta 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 ra. Ta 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 di ta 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 ra ta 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 ta. Mathe vapas ni nanage dore ta ta ra ta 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 ra ta ta ta. Because you're again gonna start Hrudayake Hrudayake, you can end it on the B7. Matte. Hrudayake E minor. Hedarike. D major. Ike. C major. You can end on the 7th. So, that's the complete progression for all the three sections. So, nani gen martini. I'll play the right hand and I'll accompany with the chords. You can try to follow along. Now, Sadhya K, I'll just be playing simple triplets, triads, okay? Okay, next. ಇಲ್ಲಿಗೆ ಇಫ್ ಯು ಡೋಂಟ್ ವಾಂಟ್ ಯೂಸ್ ದ ಸಿ ಐ ಯೂಸ್ ಇಟ್ ಟು ಕ್ರಿಯೇಟ್ ಸಮ್ ಸಾರ್ಟ್ ಆಫ್ ಡಿಸೋನೆನ್ಸ್ ಒಂದೊಂದು ಕಡೆ ಐ ವಾಂಟ್ ದಟ್ ಡಿಸೋನೆನ್ಸ್ ಬೇಡ ಅಂದರೆ
You can play it as D simply, okay? Ili A minor. ಇಲ್ಲಿ ಬಿ ಸೆವೆಂತ್ ಬೇಕಾಗಿಲ್ಲ, ಬಟ್ ಯು ಕ್ಯಾನ್ ಗಿವ್ ಅ ಬಿ ಸೆವೆಂತ್, ಬಟ್ ಐ ಎಂಡ್ ಆನ್ ದ ಬಿ. ಮತ್ತೆ ಜಿ ಮೇಜರ್, ಓಕೆ, ದಟ್ಸ್ ಎಂಟೈರ್ ಸಾಂಗ್. ಸೊ ಮೆತ್ತಗೆ ಐ ಹ್ಯಾವ್ ಟು ಪುಟ್ ಇಟ್ ಟುಗೆದರ್. ಒಂದೊಂದು ಸೆಕ್ಷನ್ ಆಗಿ ತೊಗೊಳ್ಳಿ, ಬರೀ ಪಲ್ಲವಿ ತೊಗೊಳ್ಳಿ, ಆ ಕಾರ್ಡ್ ಪ್ರೊಗ್ರೆಷನ್ ಫಾಲೋ ಮಾಡಿ, ಆಮೇಲೆ ಚರಣ ತೊಗೊಳ್ಳಿ, ಸಾರಿ ಕೋರಸ್ ತೊಗೊಳ್ಳಿ, ಅನುಪಲ್ಲವಿ ತೊಗೊಂಡು ಆಮೇಲೆ ಪಲ್ಲವಿ ತೊಗೊಂಡು ಆಮೇಲೆ ಚರಣಕ್ಕೆ ಬನ್ನಿ. ಮೂರು ನಿಮಗೆ ಕಾನ್ಫಿಡೆಂಟಾಗಿ ಬರ್ತಿದೆ ಅಂತ ಆದಮೇಲೆ ಗೆಟ್ ದಿಸ್. ಇದಾದಮೇಲೆ ಯು ಆ್ಯಕ್ಚುಲಿ ಹ್ಯಾವ್ ಟು ಬಿಲ್ಡ್ ವಿತ್ ಆರ್ ಪಿ ಜಿ ಯು. ಓಕೆ, ಸೊ ನಾನು ಹೇಳಿದಾಗೆ ಇನ್ ದ ಇನ್ ಮೈ ಪ್ರಿವಿಯಸ್ ಟ್ಯುಟೋರಿಯಲ್ಸ್, ನಿಮ್ಮ ಆರ್ ಪಿ ಜಿ ಒ ಶುಡ್ ಕಾಂಪ್ಲಿಮೆಂಟ್ ದ ರಿದಮ್. ನಿಮ್ಮ ಆರ್ ಪಿ ಜಿ ಒ ಈಸ್ ಲೈಕ್ ದ ಪರ್ಕಷನ್ ಫಾರ್ ದ ಸಾಂಗ್, ಬೀಟ್ಸ್ ಥರ. ಸೊ ಯುವರ್ ಆರ್ ಪಿ ಜಿ ಒ ಪ್ಯಾಟರ್ನ್ ಶುಡ್ ಫಾಲೋ ದ ಸೇಮ್ ಸಾಂಗ್, ಶುಡ್ ಫಾಲೋ ಆರ್ ಸಪೋರ್ಟ್ ದ ಸಾಂಗ್. ಓಕೆ, ನಾನು ಇದಕ್ಕೆ ಮಾಡಿರೋ ಪ್ಯಾಟರ್ನು ದಟ್ ಇಸ್ ಐ ಎಕ್ಸ್ಟೆಂಡ್ ದ ಇ ಮೈನರ್, ಆ್ಯಡ್ ದ ಹೈಯರ್ ಇ. ಓಕೆ, same thing pattern for all chords. For the B, I usually always just go ascending and end it. My minor, sorry, dom 7 idre. Okay, so even for the next chorus part, same progression. ಇಲ್ಲಿ ಜಂಪ್ ಇದೆ, ಅಲ್ಲಿ ತುಂಬ ಗ್ಯಾಪ್ ಇದೆ. ಆ ಗ್ಯಾಪ್ ಫಿಲ್ ಮಾಡೋಕ್ಕೆ ಯು ಕ್ಯಾನ್ 1 2 3 4 ಆ್ಯಂಡ್ ದೆನ್ ಯು ಕ್ಯಾನ್ ಡೂ ದ ಸೇಮ್. ಸೊ ದಟ್ ಫಿಲ್ ದ ಗ್ಯಾಪ್. ಓಕೆ, ಆ್ಯಂಡ್ ಇನ್ನೊಂದು, ಇಲ್ಲಿ ಎ ಮೈನರ್ ಹೋಗ್ತೀವಲ್ಲ, ಯು ಕ್ಯಾನ್ ಗೋ ಇನ್ ಟೂ ವೇಸ್. ಯು ಕ್ಯಾನ್ ಐದರ್ ಗೋ ಫಾರ್ ಎನ್ ಇನ್ವರ್ಷನ್, ಅಂದರೆ ನೀವು ಡೀಲ್ ಇರ್ತೀರ, ಇನ್ವರ್ಷನ್ ಮಾಡ್ಬೋದು. ಇನ್ವರ್ಷನ್ ಅಂದರೆ ದಿಸ್ ದ ಎ ಮೈನರ್ ಫಸ್ಟ್ ಪೊಸಿಷನ್. ಸೊ ಈ ಮೈನರ್, ಈ ಫಸ್ಟ್ ಎನ ಇಫ್ ಐ ಹೋಲ್ಡ್ ಇಟ್ ಹಿಯರ್, ಇಟ್ಸ್ ಸ್ಟಿಲ್ ಆನ್ ಎ ಮೈನರ್. ಇಲ್ಲಿ ಹಿಡಿದ್ರೆ ಇಫ್ ದಿಸ್ ಸಿ ಇಫ್ ಐ ಇಟ್ಸ್ ಸ್ಟಿಲ್ ಆನ್ ಎ ಮೈನರ್. ಸೊ ದಿಸ್ ದ ಸೆಕೆಂಡ್ ಇನ್ವರ್ಷನ್. ಸೊ ಯು ಕ್ಯಾನ್ ಡೂ ದಿಸ್ ಸೆಕೆಂಡ್ ಇನ್ವರ್ಷನ್, ಬಟ್ ನನಗೆ ಐ ವಾಂಟ್ ದಟ್ ಬೇಸ್, ಐ ವಾಂಟ್ ದಟ್. ಸೊ ಅದಕ್ಕೋಸ್ಕರ ನಾನು ಐ ಶಿಫ್ಟ್ ಮೈ ಎಂಟೈರ್ ಹ್ಯಾಂಡ್. ಓಕೆ, ದಟ್ಸ್ ಹೌ ಐ ಪ್ಲೇ. ಬಟ್ ನಾನು ಲೈಕ್ ಐ ಟೋಲ್ಡ್, ನಂಗೆ ಸ್ವಲ್ಪ ಡಿಸೋನೆನ್ಸ್ ಬೇಕು, ಅದಕ್ಕೋಸ್ಕರ ನಾನು ಇ ಮೈನರ್ ಆದಮೇಲೆ ಫಸ್ಟ್ ಟೈಮ್ ಸಿಗೆ ಹೋಗ್ತೀನಿ, ಆಮೇಲೆ ಎ ಮೈನರ್ ಆ್ಯಂಡ್ ಬಿ. ನೀವು ಇ ಮೈನರ್ನ ಡಿಗೆ ಹೋಗಿ ಬೇಕಾದ್ರೆ, ನಾನು ಸೆಕೆಂಡ್ ಟೈಮ್ ಡಿನೇ ನೋಡ್ಸೋದು. ನಾವು ಥರ್ಡ್ ಪೋರ್ಷನ್ ಇದೆಯಲ್ಲ, ಚರಣ ಸೆಕ್ಷನ್, ಅದಕ್ಕೆ ಐ ವಾಂಟ್ ಕೀಪ್ ಇಟ್ ವೆರಿ ಲೈಟ್, ಯುನೋ, ಮೊಜಾರ್ಟ್ ಥರ ಇಡೋಕ್ಕೆ ಅಂತ. ಅದಕ್ಕೆ ನಾನು ಏನು ಮಾಡ್ತೀನಿ, ಐ ಪ್ಲೇ ದಟ್ ವೆರಿ ಹೈ ಆಕ್ಟೇವಲ್ಲಿ. ಸೊ ಇದನ್ನ ನಾನು 1 ಆಕ್ಟೇವ್ ಶಿಫ್ಟ್ ಮಾಡಿ
ಆ ಪ್ರೋಗ್ರೆಷನ್ ನಡೆಸ್ತೀನಿ, ಆ ಆರ್ ಪಿ ಜಿ ನಡೆಸ್ತೀನಿ. ದಿಸ್ ಅ ವೆರಿ ಫೇಮಸ್ ಮೊಜಾರ್ಟ್ ಪ್ಯಾಟರ್ನ್. ಇಲ್ಲಿಗೆ ಐ ಗಿವ್ ಸ್ಟ್ಯಾಂಡಿಂಗ್ ಮತ್ತೆ ಐ ಗೋ ಟು ದ ಬೆಸ್ಟ್. ದೆನ್ ಯು ಕಮ್ ಬ್ಯಾಕ್. ಸೊ ದಿಸ್ ಆರ್ ದ ಅರ್ಪಿಜೋ ಪ್ಯಾಟರ್ನ್ಸ್ ಐ ಆಮ್ ಫಾಲೋಯಿಂಗ್. ಯು ಕ್ಯಾನ್ ಆ್ಯಕ್ಚುಲಿ ಏನಾದ್ ಗೊತ್ತಾ, ಸೆಕೆಂಡ್ ಟೈಮ್ ನೀವು ಕೋರಸ್ ನುಡಿಸಿದಾಗ ಯು ಕ್ಯಾನ್ ಆ್ಯಕ್ಚುಲಿ ಗೆಟ್ ಪುಷಿ, ಯು ಕ್ಯಾನ್ ಗೆಟ್ ಡ್ರಾಸ್ಟಿಕ್ ಆ್ಯಂಡ್ ಹೆವಿ. ಏನು ಮಾಡ್ಬೋದು ಅಂದರೆ ಇ ಮೈನರ್ನ ಯು ಕ್ಯಾನ್ ವಾಕ್ ಥ್ರೂ ಔಟ್. ದ ಪಾಯಿಂಟ್ ಇಸ್ ಬೇಸ್ ಅನ್ ಹೆವಿ ನುಡಿಸ್ಬೇಕು ಇಲ್ಲಿ. ಈ ಬೇಸ್ ನೋಟ್ ಒಂದಕ್ಕೆ ಯು ರೀಚ್ ಆ್ಯಂಡ್ ಯು ಕಮ್ ಬ್ಯಾಕ್ ವಿತ್ ದ ರಿಮೈನಿಂಗ್ ಆರ್ ಪಿ ಜಿ ಆ ಥರ. ಸೊ ಇವಾಗ ಏನು ಮಾಡ್ತೀನಿ, ಐ ಪ್ಲೇ ದ ಎಂಟೈರ್ ಥಿಂಗ್ ಫಾರ್ ಯು, ಟ್ರೈ ಟು ಫಾಲೋ ಅಲಾಂಗ್. ದಿಸ್ ಇಸ್ ದ ಅಡ್ವಾನ್ಸ್ ವರ್ಷನ್. ಅಡ್ವಾನ್ಸ್ ಅನ್ನೋಕ್ಕಿಂತ ಮೈ ಇಂಟರ್ಪ್ರಿಟೇಷನ್. ಇಫ್ ಯು ಗೈಸ್ ವಾಂಟ್ ಟು ಡೂ ದ ಸಿಂಪಲ್ ಕಾರ್ಡ್ಸ್, ಫೀಲ್ ಫ್ರೀ ಟು ಡೂ ಸೋ. ಸೊ ಈ ಗ್ಯಾಪ್ಸ್ ಎಲ್ಲ ಬರುತ್ತಲ್ಲ ಅಲ್ಲಿ, ವಾಟ್ ಎವರ್ ಕಾರ್ಡ್ ಯು ಆರ್ ಆನ್ ಟ್ರೈ ಟು ಫಿಲ್ ಇಟ್. ಸೊ ದಿಸ್ ಇಸ್ ರಿಯಲಿ ಡಿಫಿಕಲ್ಟ್ ಟು ಟೀಚ್, ಯಾಕಂದರೆ ಯು ಹ್ಯಾವ್ ಟು ವರ್ಕ್ ಆನ್ ಯುವರ್ ಅರ್ಪಿಜಿಯೋಸ್ ಆ್ಯಂಡ್ ಟ್ರೈ ಟು ಫಿಲ್ ವಿತ್ ವಿತ್ ದ ಓಕೆ ಆ ಥರ. I shift the octave here. Illi helidanu, you can use a full octave. I should have played the A minor. Rubato and slow down and go to the highest octave and play. And Ili, you can break down the B7 and end it. Okay. So, this is Hrudayake Hedarike. I've showed you both the left hand and the right hand. ಫ್ರೇಸಿಂಗ್ಸ್ ಕರೆಕ್ಟಾಗಿ ಮಾಡ್ಕೊಳ್ಳಿ, ಸಾಂಗ್ನ ಹಮ್ ಮಾಡಿ, ಗರ್ಲ್ಫ್ರೆಂಡ್ ನೆನಪಿಸ್ಕೊಳ್ಳಿ, ಫೀಲ್ಗೆ ಹೋಗಿ. ಓಕೆ, ಸೊ ಆವಾಗಲೇ ನಿಮಗೆ ಏನೋ ಮ್ಯಾಜಿಕ್ ಬರೋದು. ಹಾಗೆಯೇ ಯೂಸ್ ದ ಪೆಡಲ್ ವೈಸ್ಲಿ, ಯು ಹ್ಯಾವ್ ಟು ಸ್ವಿಚ್ ವಿತ್ ದ ಕಾರ್ಡ್. ಐಮ್ ಹೋಲ್ಡಿಂಗ್ ದ ಪೆಡಲ್ ನೌ, ರಿಲೀಸ್ ಹೋಲ್ಡ್, ರಿಲೀಸ್ ಹೋಲ್ಡ್, ಐ ಕೀಪ್ ಹೋಲ್ಡಿಂಗ್ ಟಿಲ್ ಐ ಸ್ಟಾರ್ಟ್ ದ ನೆಕ್ಸ್ಟ್ ಫ್ರೇಸ್.
ಅವಾಗ ನೋಡಿ ಆ ಸಸ್ಟೈನ್ ಕಂಟಿನ್ಯೂ ಆಗುತ್ತೆ. ಓಕೆ, ಸೊ ದಿಸ್ ಇಸ್ ಹೃದಯಕ್ಕೆ ಹೆದರಿಕೆ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ನೆಕ್ಸ್ಟ್ ಸಾಂಗ್ ಯಾವ್ದು ಬೇಕು ಅಂತ ಖಂಡಿತ ಹೇಳಿ. ಐ ಟ್ರೈ ಮೈ ಬೆಸ್ಟ್ ಆ್ಯಂಡ್ ಮೇಕ್ ದ ಟ್ಯೂಟೋರಿಯಲ್. ಆ್ಯಂಡ್ ಇಫ್ ದಿ ಸೆಟಪ್ ಇಸ್ ಫೈನ್, ಲೆಟ್ ಮೀ ನೋ.